ಹಲೋ ಎವ್ರಿವನ್. ಇವತ್ತು ನಾನು ಮಳೆಗಾಲಕ್ಕೆ ಸಂಬಂಧಪಟ್ಟಂತಹ ಇಂಗ್ಲೀಷ್ ವಾಕ್ಯಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ ಇದು 2ನೇ ವಿಡಿಯೋ. ನಾನು ಈಗಾಗಲೇ ಇದರ ಮೊದಲನೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ಆ ವಿಡಿಯೋನ ನೋಡಿಲ್ಲ ಅಂತ ಅಂದರೆ ಹೋಗಿ ನೋಡಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡಿದ ವಿಡಿಯೋ ಶುರು ಮಾಡೋಣ. ಇವತ್ತಿನ ಮೊದಲನೇ ವಾಕ್ಯ, ನನ್ನ ಬಟ್ಟೆ ನೆಂದೋಗಿದೆ ಯಾಕಂದರೆ ಹೊರಗಡೆ ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ಮೈ ಕ್ಲೋತ್ಸ್ ಆರ್ ಸೋಕ್ಡ್ ಬಿಕಾಸ್ ಇಟ್ಸ್ ಪೋರಿಂಗ್ ಔಟ್ಸೈಡ್. My clothes are soaked because it's pouring outside. ತುಂಬ ಕಡಿಮೆ ಮಳೆ ಬರ್ತಾ ಇದೆ. ಇದನ್ನು ನಾವು ಇಂಗ್ಲೀಷ್ನಲ್ಲಿ ಇಟ್ಸ್ ಜಸ್ಟ್ ಸ್ಪಿಟ್ಟಿಂಗ್ ಅಂತ ಹೇಳ್ಬೋದು. ಅಥವಾ ನೀವು ಇಟ್ಸ್ ರೇನಿಂಗ್ ಲೈಟ್ಲಿ ಅಂತಲೂ ಹೇಳ್ಬೋದು. ನಿನ್ನೆ ರಾತ್ರಿ ಮಳೆ ಬಂತಾ? ಡಿಡ್ ಇಟ್ ರೇನ್ ಲಾಸ್ಟ್ ನೈಟ್? ಹೌದು, ನಿನ್ನೆ ರಾತ್ರಿ ಮಳೆ ಬಂತು. ಎಸ್ ಇಟ್ ರೇನ್ಡ್ ಲಾಸ್ಟ್ ನೈಟ್. ನಿನ್ನ ರೇನ್ ಕೋಟನ್ನು ಹಾಕೋ, ಹೊರಗಡೆ ಮಳೆ ಬರ್ತಾ ಇದೆ. ಪುಟ್ ಆನ್ ಯುವರ್ ರೇನ್ ಕೋಟ್, ಇಟ್ಸ್ ರೇನಿಂಗ್ ಔಟ್ಸೈಡ್. ಹೊರಗಡೆ ಆಲಿಕಲ್ ಮಳೆ ಬರ್ತಾ ಇದೆ. ಇಟ್ಸ್ ಹೇಲಿಂಗ್ ಔಟ್ಸೈಡ್. 2 ದಿನಗಳಿಂದ ಸತತವಾಗಿ ಮಳೆ ಬರ್ತಾ ಇದೆ. ಇಟ್ ಹ್ಯಾಸ್ ಬೀನ್ ರೇನಿಂಗ್ ನಾನ್ ಸ್ಟಾಪ್ ಫಾರ್ 2 ಡೇಸ್. ಮೋಡಗಳು ಗುಡುಗುತ್ತಿವೆ. ದ ಕ್ಲೌಡ್ಸ್ ಆರ್ ಥಂಡರಿಂಗ್. ನಿನ್ನ ಛತ್ರಿಯನ್ನು ತೆಗೆದುಕೋ, ಇಲ್ಲ ಅಂದರೆ ನೆಂದೋಗ್ತೀಯಾ. ಟೇಕ್ ಯುವರ್ ಅಂಬ್ರೆಲಾ, ಅದರ್ವೈಸ್ ಯು ವಿಲ್ ಗೆಟ್ ವೆಟ್. ನೆನ್ನೆ ರಾತ್ರಿ ಯಾವಾಗ ಮಳೆ ಬಂತು? ವೆನ್ ಡಿಡ್ ಇಟ್ ರೇನ್ ಲಾಸ್ಟ್ ನೈಟ್? ನಾನು ಮಳೆಯಲ್ಲಿ ನೆಂದೋಗಿದ್ದೀನಿ. ಐ ಗಾಟ್ ಸೋಕ್ಡ್ ಬೈ ದ ರೇನ್. 1 ಗಂಟೆಯಿಂದ ಮಳೆ ಸುರಿತಾ ಇದೆ. ಇಟ್ ಹ್ಯಾಸ್ ಬೀನ್ ರೇನಿಂಗ್ ಫಾರ್ ಎನ್ ಅವರ್. ಒಳಗಡೆನೇ ಇರು, ಯಾಕಂದರೆ ಹೊರಗಡೆ ಮಳೆ ಬರ್ತಾ ಇದೆ. ಸ್ಟೇ ಇನ್ಸೈಡ್ ಬಿಕಾಸ್ ಇಟ್ಸ್ ರೇನಿಂಗ್ ಔಟ್ಸೈಡ್. ದಯವಿಟ್ಟು ಕ್ಷಮಿಸಿ, ನಾನು ತಡವಾಗಿ ಬಂದಿದ್ದೇನೆ ಯಾಕಂದರೆ ಹೊರಗಡೆ ಮಳೆ ಬರ್ತಾ ಇತ್ತು. ಐ ಆಮ್ ಸಾರಿ, ಐ ಆಮ್ ಲೇಟ್ ಬಿಕಾಸ್ ಇಟ್ ವಾಸ್ ರೇನಿಂಗ್ ಔಟ್ಸೈಡ್. ಈ ವಾಕ್ಯವನ್ನು ನೀವು ಯಾವಾಗ ಬಳಸ್ಬೋದು ಅಂತಂದರೆ, ನೀವೆಲ್ಲಾದರೂ ಹೋಗಬೇಕಾಗಿರುತ್ತೆ, ಆದರೆ ಸರಿಯಾದ ಸಮಯಕ್ಕೆ ನಿಮಗೆ ಹೋಗೋಕ್ಕಾಗಿರೋದಿಲ್ಲ. ಯಾಕಂದರೆ ಮಳೆ ತುಂಬ ಜೋರಾಗಿ ಬರ್ತಾ ಇರುತ್ತೆ, ನೀವು ಮಳೆ ಸಿಗಾಕೋಬಿಟ್ಟಿರ್ತೀರ. ಹಾಗಾಗಿ ನೀವು ಹೋದ್ಮೇಲೆ, ಮಳೆ ನಿಂತ ಮೇಲೆ, ಸ್ವಲ್ಪ ಕಡಿಮೆ ಆದಮೇಲೆ ನೀವು ಹೋದ್ಮೇಲೆ ಹೇಳ್ತೀರಲ್ವ, ದಯವಿಟ್ಟು ಕ್ಷಮಿಸಿ, ನಾನು ತಡವಾಗಿ ಬಂದುಬಿಟ್ಟಿದ್ದೀನಿ ಯಾಕಂದರೆ ಮಳೆ ತುಂಬ ಜೋರಾಗಿ ಬರ್ತಿತ್ತು ಅಂತ. ಆವಾಗ ನೀವೇನಾದರೂ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತಂದರೆ ಈ ವಾಕ್ಯವನ್ನು ಬಳಸ್ಬೋದು ಫ್ರೆಂಡ್ಸ್. ಗಾಳಿ ತುಂಬ ಜೋರಾಗಿ ಬೀಸ್ತಾ ಇದೆ. The wind is blowing very fast. ನಾಳೆ ಎಷ್ಟೊತ್ತಿಗೆ ಮಳೆ ಬರುತ್ತೆ? What time will it rain tomorrow? ಮಳೆ ಥರ ಕಾಣಿಸುತ್ತೆ ಅಥವಾ ಮಳೆ ಅಂತೆ ಕಾಣಿಸುತ್ತೆ. It looks like rain. ಹೊರಗಡೆ ಸ್ವಲ್ಪ ಮಳೆ ಇದೆ. It's a little rainy outside. ಸೊ ಇದಿಷ್ಟು ನಮ್ಮ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ರೀತಿ ಇಂಗ್ಲೀಷ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ.